ಮೌನದಿಂದ ಕಾಯುತ್ತಿದೆ. ಇನ್ನು ನಂತ ಯುವ ಪ್ರೇಮಿಗಳ ಹೃದಯಗಳ ಮಿಲನಕ್ಕಾಗಿ ಮೌನದಿಂದ ತಲೆಯಿಸಿದಂತೆ ಕಾಣುತ್ತಿದೆ. ಕಾವ್ಯ, ನಿನಗೆ ಹೇಗೆ ಅನಿಸುತ್ತಿದೆ? ನಿನ್ನ ಪ್ರೀತಿಸಿದರೆ ಆಸ್ತಿಗೆ ಬೆಲೆ ಕಟ್ಟಬಹುದು, ಆದರೆ ಪ್ರೀತಿಗೆ ಬೆಲೆ ಕಟ್ಟಲು ಸಾಧ್ಯವಿಲ್ಲ. ಈಗಾಗಲೇ ನನ್ನ ಹೃದಯದ ಭಾವನೆಗಳಿಗೆ ನಿನ್ನಿಂದ ಬೆಳೆಸುತ್ತಿದೆ ಅನಿಸುತ್ತಿದೆ ನನಗೆ. ಕಾವ್ಯ, ಈ ಇಂಪಾದ ಚಂದ್ರನಲ್ಲಿ ಆ ಚಂದ್ರನಿಗೆ ನಾನು ನಿನ್ನನ್ನು ಹೋಲಿಸಲಾರೆ. ಏಕೆಂದರೆ ಆ ಚಂದ್ರ ನಿನ್ನಷ್ಟು ಚಂದ್ರವೇನಿಲ್ಲ. ಕಾವ್ಯ, ದಂತಕ್ಕೆ ಹೋಲಿಸೋಣವೆಂದರೆ ಅದು ನಿನ್ನ ಮೌನಕ್ಕೆ ಸಾಟಿಯಾಗಲಾಗಿದೆ. ನಿನ್ನ ನೃತ್ಯಕ್ಕೆ ಹೋಲಿಸೋಣವೆಂದರೆ ಅದು ನಿನ್ನ ನಡಿಗೆಗೆ ಅವಮಾನವಾಗುತ್ತದೆ. ಕಾವ್ಯ, ಓ ನನ್ನ ಮುದ್ದಿನ ಕಣ್ಮಣಿಯೇ, ಎಂದಿಗೂ ನನ್ನನ್ನು ಮರೆಯಬೇಡ, ಮರೆತು ನನ್ನಿಂದ ದೂರವಾಗಬೇಡ. ಕಾವ್ಯ, ಈ ಸಮಯದಲ್ಲಿ ನನಗೆ ಏನು ಮಾತನಾಡಬೇಕಂತ ಗೊತ್ತಾಗುತ್ತಿಲ್ಲ. ಆದರೆ ನಮ್ಮ ಪ್ರೀತಿ ಎಂಬ ಹೊಳೆಯಲ್ಲಿ ಯಾವುದೇ ಕಾರಣಕ್ಕೂ ಸುನಾಮಿಯಂತಹ ಅಲೆಗಳು ಬರದಿರಲಿ. ಕಾವ್ಯ, ಪ್ರೀತಿಯ ಹೊಳೆಯಲ್ಲಿ ನೀ ನಿಂತಿರುವಾಗ ಅದೆಷ್ಟು ಸೊಗಸಾಗಿ ಕಾಣುತ್ತಿದೆ ಗೊತ್ತಾ ಕಾವ್ಯ? ಕಾವ್ಯ, ಆ ಸೃಷ್ಟಿಕರ್ತ ಬ್ರಹ್ಮ ಮುಖವನ್ನ, ಓ ನನ್ನ ಕಾವ್ಯ, ಈ ಗುಲಾಬಿಯಂತಹ ನಿನ್ನ ಕೆನ್ನೆಯ ಸೌಂದರ್ಯ ನೋಡಿ ಈ ಸರಿ, ಹಾಗಾದರೆ ನನ್ನ ದೃಷ್ಟಿಯಲ್ಲಿ ನಾನು ಅಷ್ಟೊಂದು ಸುಂದರವಾಗಿರುವೆನು? ಸೌಂದರ್ಯವತಿ ಕಾವ್ಯ, ನೀನು ಸೌಂದರ್ಯವತಿ ಅಷ್ಟೇ ಅಲ್ಲ ಕಾವ್ಯ, ನನ್ನ ಪ್ರೇಮ ದೇವತೆ. ಕಾವ್ಯ, ನೀನು ನನ್ನ ಪ್ರೇಮ ದೇವತೆ. ಇಲ್ಲಿ ಮುಂದುವರಿಸಿದ ಕಾವ್ಯ ಈ ನಿನ್ನ ಸೌಂದರ್ಯವನ್ನು ಗುಲಾಬಿಯಿಂದ ನಿಂತಿ ತೀಡಿದಂತಹ ನಿನ್ನ ಕೆನ್ನೆಗಳು, ನಿಂತಿರುವಂತಹ ಕೆಂದುಗಳು, ಸಂಪಿಗೆಯನ್ನು ನಾಚಿಸುವಂತಹ ನಾಚಿಕ ಚಿಂತೆ ಹಿಂದಿನಲ್ಲಿದ್ದರೂ ಬೆದರಿದಂತೆ ಕಾಣುವ ಈ ನಿನ್ನ ಚಿಂತೆಯಂತಹ ಕಣ್ಣುಗಳು. ಸರಿ, ನೀವು ನನ್ನ ಸದ್ಯ ನೀವು ನನ್ನ ಸೌಂದರ್ಯಕ್ಕೆ ಆದ ಕಾರಣ ಅಥವಾ ನನ್ನ ಪ್ರೀತಿಯ ಹುಚ್ಚಿನಲ್ಲಿ ಬಿದ್ದ ಪ್ರೀತಿಯ ಹುಚ್ಚನು? ಕಾವ್ಯ, ಸದ್ಯಕ್ಕೆ ನಾನು ನಿನ್ನ ಪ್ರೇಮದ ಆರಾಧಕನಾಗಿರುವ ಹೊರತು ನಿನ್ನ ಪ್ರೀತಿಯಲ್ಲಿ ಹುಚ್ಚನಾಗಿಲ್ಲ. ಕಾವ್ಯ, ಅಂದರೆ ಮುಂದೆ ಪ್ರೀತಿಯ ಹುಚ್ಚನಾಗಬೇಕೆಂದಿದೆಯಾ? ಯಾಕೆ ಕಾವ್ಯ, ನೀನು ಕೂಡ ನನ್ನನ್ನು ಪ್ರೀತಿಸಿ ಹುಚ್ಚನನ್ನಾಗಿ ಮಾಡಿ ಬೀದಿಗೆ ಬಿಡಬೇಕೆಂದು ಯೋಚಿಸಿಲ್ವೆಯಾ? ಛೇ, ಎಲ್ಲದರೂ ಉಂಟೆ, ಸುಮ್ಮನೆ ಮಾತಿಗಾಗಿ ಆ ರೀತಿ ಹೇಳಿದೆ. ನಾನು ವಿದ್ಯಾಭ್ಯಾಸ ಮುಗಿಸಿ ನಿನ್ನ ಕೈ ಇಡುವ ತನಕ ವಿರಾಹ ತಾಪ ಸಹಿಸಲೇಬೇಕು ಸುದೀಪ್. ಕಾವ್ಯ, ಇದೆಂತ ಮಾತನಾಡಿ